ದೇಶ ಸರ್ವಾಧಿಕಾರಿಯಾಗಿದ್ದನೆಂದು ತಿಳಿಸಲು ಅವನು ಸ್ತಬ್ಧನಾದನು ನಂಬಲಿಲ್ಲ. ಹಾಲೆಲೂಯ. ಯೋಸೇಫನು ಅನೇಕ ವರ್ಷಗಳು ಸುಮಾರು 13 ವರ್ಷಗಳ ಕಾಲ ತನ್ನ ತಂದೆಯಿಂದ ಅಗಲಿಸಲ್ಪಟ್ಟಿರ್ತಾನೆ, ತನ್ನ ತಂದೆಯಿಂದ ದೂರವಾಗಿರ್ತಾನೆ. 17ನೇ ವಯಸ್ಸಿನಲ್ಲಿ ಅಣ್ಣಂದರು ಅವನ ಗುಂಡಿಗಾಕ್ತಾರೆ. ಗುಂಡಿ ಹಾಕಿದಾಗ ಪೋಟಿಫರ್ನ ಮನೆಗೆ ಬರ್ತಾನೆ. ಪೋಟಿಫರ್ನ ಮನೆಯಲ್ಲಿಂದ ಸೆರೆಮನೆಗೆ ಹೋಗ್ತಾನೆ. ಸೆರೆಮನೆಯಿಂದ ಅವನ ಜೀವಿತ ಫರೋಹನ ಆಸ್ಥಾನದಲ್ಲಿ ಸರ್ವಾಧಿಕಾರಿಯಾಗ್ತಾನೆ. ಅಂದರೆ 13 ವರ್ಷಗಳ ಕಾಲ ಯೋಸೇಫನಿಗೂ ಅವನ ತಂದೆಯಾದಂತ ಯಾಕೋಬನಿಗೂ ಸಂಬಂಧವೇ ಇರಲಿಲ್ಲ, ಆ ಸಂಪರ್ಕವೇ ಇರಲಿಲ್ಲ, ಯಾವ ಮಾತುಕತೆ ಇರಲಿಲ್ಲ. ಯಾಕೋಬನು ಯೋಸೇಫನನ್ನ ಬಹಳವಾಗಿ ಪ್ರೀತಿಸಿದ್ದ. ಬಹಳವಾಗಿ ಪ್ರೀತಿ ಮಾಡಿದಂತ ಯೋಸೇಫನು ತನ್ನಿಂದ ಅಗಲಿಸಲ್ಪಟ್ಟು 13 ವರ್ಷಗಳ ಕಾಲ ಸಂಪರ್ಕ ಇಲ್ಲದೆ ಇರುವಂತ ಯೋಸೇಫ, 13 ವರ್ಷಗಳ ಕಾಲ ಮಾತನಾಡದೇ ಇರುವಂತ ಯೋಸೇಫ, 13 ವರ್ಷಗಳ ಕಾಲ ತನ್ನ ತಂದೆ ಹೇಗಿದ್ದಾನೆ ಅಂತ ನೋಡದೇ ಇರುವಂತ ಯೋಸೇಫ, ಅಂತ ಸಂದರ್ಭದಲ್ಲಿ ಯಾಕೋಬನಿಗೆ ಒಂದು ಸುದ್ದಿ ಬರುತ್ತೆ, ಯೋಸೇಫನು ಬದುಕಿದ್ದಾನೆ, ಯೋಸೇಫನು ಐಗುಪ್ತ ದೇಶದ ಸರ್ವಾಧಿಕಾರಿಯಾಗಿದ್ದಾನೆ, ಯೋಸೇಫನು ಫರೋಹನ ಸಮ್ಮುಖದಲ್ಲಿ ಉತ್ತಮವಾದ ಆಡಳಿತವನ್ನು ಮಾಡ್ತಿದ್ದಾನೆ ಅಂತ ಹೇಳಿದಾಗ ಸ್ತಬ್ಧನಾಗಿ ಹೋಗ್ತಾನೆ, ನಂಬಕ್ಕಾಗಲ್ಲ. ಯಾಕೆಂದ್ರೆ ಯಾಕೋಬನ್ ತಿಳ್ಕೊಂಡ, ಯೋಸೇಫನು ನಾನು ಅತಿ ಹೆಚ್ಚಾಗಿ ಪ್ರೀತಿಸಿದಂತ ಯೋಸೇಫನು, ನಾನು ಅತಿ ಹೆಚ್ಚಾಗಿ ಪ್ರೀತಿ ಮಾಡಿದಂತ ಯೋಸೇಫ ತೀರ್ಕೊಂಡ, ನಾನು ಅತಿ ಹೆಚ್ಚಾಗಿ ಪ್ರೀತಿ ಮಾಡಿ ನಿಲುವಂಗಿಯನ್ನು ಕೊಟ್ಟಂತ ಯೋಸೇಫ ತನ್ನ ಕಾಲಘಟ್ಟಗಳನ್ನ ಮುಗಿಸ್ಬಿಟ್ಟಿದ್ದಾನೆ, ಅವನು ಸತ್ತೋಗ್ಬಿಟ್ಟಿದ್ದಾನೆ, ಅವನು ಕಾಲಾಂತರವಾಗ್ಬಿಟ್ಟಿದ್ದಾನೆ ಅಂತ ದುಃಖದಲ್ಲಿದ್ದಂತ 13 ವರ್ಷಗಳ ಕಾಲ ಆ ಯೋಸೇಫನ ನೆನಪಿನಲ್ಲಿ ಅಳ್ತಾ ಇದ್ದಂತ ಯಾಕೋಬ ಈ ಸುದ್ದಿಯನ್ನು ಕೇಳಿಸಿಕೊಂಡು ಸ್ತಬ್ಧನಾಗ್ತಾನೆ. ನಂಬಲಿಕ್ಕಾಗ್ಲಿಲ್ಲ, ಸತ್ಯ ಆದ್ರೆ ನಂಬಲಿಕ್ಕಾಗ್ಲಿಲ್ಲ. ಯಾಕೆಂತಂದ್ರೆ ಯಾಕೋಬನು ಯೋಸೇಫನು ಮುಗಿದು ಹೋಗಿದ್ದ ಅನ್ಕೊಂಡ, ಆದ್ರೆ ದೇವರು ಯೋಸೇಫನನ್ನ ತಿರುಗಿ ಯಾಕೋಬನ ಜೀವಿತದಲ್ಲಿ ತೆಗೆದುಕೊಂಡು ಬಂದರು. ಯೋಸೇಫನನ್ನ ತಿರುಗಿ ಯಾಕೋಬನನ್ನ ಆಧರಿಸುವುದಕ್ಕಾಗಿ ತೆಗೆದುಕೊಂಡು ಬಂದರು. ಯೋಸೇಫನನ್ನ ತಿರುಗಿ ಯಾಕೋಬನ ಜೀವಿತಕ್ಕೆ ತೆಗೆದುಕೊಂಡು ಬಂದಾಗ ಅವನು ಹರ್ಷದಿಂದ ಸಂತೋಷದಿಂದ ಮುಂದೆ ಸಾಗ್ತಾನೆ. ಅದೇ ರೀತಿ ಪ್ರಿಯ ದೇವರ ಮಕ್ಕಳು, ಈ ಹೊಸ ವರ್ಷದಲ್ಲಿ ನಾವು ಕಳ್ಕೊಂಡಂತ ಎಲ್ಲ ಆಶೀರ್ವಾದಗಳನ್ನು, ಕಳ್ಕೊಂಡಂತ ಸಮಾಧಾನ, ಕಳ್ಕೊಂಡಂತ ಅತಿಶಯ, ಕಳ್ಕೊಂಡಂತ ಕಾರ್ಯಗಳು, ಕಳ್ಕೊಂಡಂತ ವ್ಯಕ್ತಿಗಳು ಎಲ್ಲವನ್ನ ದೇವರು ತಿರುಗಿ ನಮ್ಮ ಜೀವಿತದಲ್ಲಿ ದೇವರು ತೆಗೆದುಕೊಂಡು ಬರ್ತಾನೆ. ಹಲ್ಲೆಲೂಯ. ನಿನ್ನ ನನ್ನ ಜೀವಿತದಲ್ಲಿ ದೇವರು ತಿರುಗಿ ಪುನಃಸ್ಥಾಪಿಸ್ತಾನೆ, ಪುನಃ ದೇವರು ತೆಗೆದುಕೊಂಡು ಬರ್ತಾನೆ. ಯೋಸೇಫನನ್ನ ಯಾಕೋಬನ ಜೀವಿತದಲ್ಲಿ ದೇವರು ತಿರುಗಿ ತೆಗೆದುಕೊಂಡು ಬಂದರು. ಯಾವ ರೀತಿ ತೆಗೆದುಕೊಂಡು ಬಂದರು ಅಂತಂದ್ರೆ, ನಿಲುವಂಗಿಯನ್ನು ತೊಟ್ಟುಕೊಂಡಿದ್ದಂತ ಯೋಸೇಫನ ಹಾಗೆ ಅಲ್ಲ, ಯಾಕೋಬನು 17ನೇ ವರ್ಷದಲ್ಲಿ ಮಾತ್ರವಲ್ಲದೆ ಚಿಕ್ಕ ವಯಸ್ಸಿನ ಯಾವ ಯೋಸೇಫನ ನೋಡಿದ್ನೋ ಆ ಯೋಸೇಫನಾಗಿ ಬರಲಿಲ್ಲ, ಸರ್ವಾಧಿಕಾರಿಯಾದಂತ ಯೋಸೇಫನು ಬಂದ. ಐಗುಪ್ತ ದೇಶದ ಸರ್ವಾಧಿಕಾರಿಯಾಗಿ, ಫರೋಹನ ಸಾನ್ನಿಧ್ಯದಲ್ಲಿ ಅಧಿಕಾರಿಯಾಗಿ, ದವಸ ಧಾನ್ಯಗಳನ್ನ ಮಾರುವವನಾಗಿ, ಅನೇಕ ಜನರನ್ನ ಪೋಷಿಸುವವನಾಗಿ, ಸಂರಕ್ಷಿಸುವವನಾಗಿದ್ದಂತ ಯೋಸೇಫನು ತಿರುಗಿ ಯಾಕೋಬನ ಜೀವಿತದಲ್ಲಿ ಬಂದ. ಅದೇ ರೀತಿ ನಿನ್ನ ಜೀವಿತದಲ್ಲಿ ಸಮಾಧಾನ, ಸಂತೋಷ, ನೆಮ್ಮದಿ, ಆರೋಗ್ಯ, ಅದ್ಭುತ ಅತಿಶಯಗಳನ್ನ, ನಿನ್ನ ಆಶೀರ್ವಾದಗಳನ್ನ ಕಳ್ಕೊಂಡಿದ್ರೆ ದೇವರು ಈ ವರ್ಷ ತಿರುಗಿ ನಿನ್ನ ಬಳಿಗೆ ವಾಪಸ್ ತೆಗೆದುಕೊಂಡು ಬರ್ತಾರೆ. ಹಲ್ಲೆಲೂಯ. ನೀನು ಯಾವುದನ್ನು ಕಳ್ಕೊಂಡೆ, ಯಾವ ಆಶೀರ್ವಾದವನ್ನು ಕಳ್ಕೊಂಡೆ, ಯಾವ ಸಂತಾನವನ್ನು ಕಳ್ಕೊಂಡೆ, ಯಾವ ಅದ್ಭುತವನ್ನು ಕಳ್ಕೊಂಡೆ, ಯಾವ ಮಹತ್ಕಾರಗಳನ್ನು ಕಳ್ಕೊಂಡೆ, ಯಾವ ವ್ಯಕ್ತಿಗಳನ್ನ ಕಳ್ಕೊಂಡೆ, ಯಾವುದನ್ನ ಕಳ್ಕೊಂಡೋ ತಿರುಗಿ ದೇವರು ಅದನ್ನ ನಿನ್ನ ಜೀವಿತದಲ್ಲಿ ವಾಪಸ್ಸು ಅತಿಶಯವಾಗಿ ತೆಗೆದುಕೊಂಡು ಬರ್ತಾರೆ. ಈ ವರ್ಷ ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವಿತದಲ್ಲಿ ಅತಿಶಯವಾದದ್ದನ್ನು ನೀನು ಕಾಣ್ತೀಯ, ಅದ್ಭುತವಾದದ್ದನ್ನು ಕಾಣ್ತೀಯ. ಇಲ್ಲಿ ಯೋಸೇಫನು 13 ವರ್ಷಗಳು ಅವನ ಜೀವಿತದಲ್ಲಿ ಶ್ರಮೆ ಪಟ್ಟ, ದುಃಖ ಪಟ್ಟ, ವೇದನೆ ಪಟ್ಟ, ತನ್ನ ತಂದೆಯನ್ನ ನೋಡ್ಲಿಕ್ಕಾಗ್ಲಿಲ್ಲ, ತನ್ನ ತಂದೆಯಾದ ದೇವರ, ತನ್ನ ತಂದೆಯನ್ನ ಪ್ರೀತಿಸ್ಲಿಕ್ಕಾಗ್ಲಿಲ್ಲ, ತನ್ನ ತಂದೆಯ ಮುಖವನ್ನು ನೋಡ್ಲಿಕ್ಕಾಗ್ಲಿಲ್ಲ, ತನ್ನ ತಂದೆಯ ಯಾವ ಕಾರ್ಯಗಳು ನೋಡ್ಲಿಕ್ಕಾಗ್ಲಿಲ್ಲ. ಆದ್ರೆ ಈಗ ಯೋಸೇಫನು ಯಾಕೋಬನ ಬಳಿ ಬರಲಿಲ್ಲ, ಯಾಕೋಬನು ಯೋಸೇಫನ ಬಳಿ ಬಂದ. ಯೋಸೇಫನ ಬಳಿ ಬಂದಾಗ ಅವನ ಜೀವಿತದಲ್ಲಿ ಅದ್ಭುತವಾಯಿತು, ಯಾಕೋಬನ ಜೀವಿತ ಬದಲಾಯಿತು, ಯಾಕೋಬನ ಎಲ್ಲ ಸಂಗತಿಗಳು ಬದಲಾಯಿತು, ಅವನ ಆಶೀರ್ವಾದಗಳು ಬದಲಾಯಿತು. ಅದೇ ರೀತಿಯಾಗಿ ನಮಗೊಬ್ಬ ಯೋಸೇಫನಿದ್ದಾನೆ. ಆ ಯೋಸೇಫನು ಕಲ್ವಾರಿ ಶಿಲುಬೆ ಮೇಲೆ ತನ್ನ ಎಲ್ಲ ಶ್ರಮೆಗಳನ್ನು ಅನುಭವಿಸಿದ್ದಾನೆ, ಕಲ್ವಾರಿ ಶಿಲುಬೆ ಮೇಲೆ ತನ್ನ ಎಲ್ಲ ಹಿಂಸೆಗಳನ್ನ ಅನುಭವಿಸಿದ್ದಾನೆ, ತನ್ನ ಬಾಸುಂಡೆಗಳನ್ನ ತಾನೇ ಅನುಭವಿಸಿದ್ದಾನೆ. ಆತನು ರಕ್ತವನ್ನು, ಮಾಂಸವನ್ನು ನಮಗೋಸ್ಕರ ಅರ್ಪಿಸಿದ್ದಾನೆ. ಆತನು ಆ ಮುಳ್ಳಿನ ಕಿರೀಟವನ್ನು ಧರಿಸಿಕೊಂಡಿದ್ದಾನೆ. ಎಲ್ಲ ಶ್ರಮೆಗಳನ್ನು ಆತನ ಅನುಭವಿಸಿದ್ದಾನೆ.
ಯೋಸೇಫನು ಎಲ್ಲ ಶ್ರಮೆಗಳನ್ನು ಅನುಭವಿಸಿದ ಮೇಲೆ ಅವನು ಆಶೀರ್ವದಿಸಲ್ಪಟ್ಟು ಉನ್ನತ ಸ್ಥಾನಕ್ಕೆ ಬಂದ, ಅದ್ಭುತವಾದ ಸ್ಥಾನಕ್ಕೆ ಬಂದ. ಅದೇ ರೀತಿ ತನ್ನ ತಂದೆಯಾದಂಥ ಯಾಕೋಬನನ್ನು ಅವನ ಮಕ್ಕಳನ್ನು ಐಗುಪ್ತ ದೇಶಕ್ಕೆ ಕರೆಸಿಕೊಂಡು ಅವರನ್ನ ಪೋಷಿಸಿ ಸಂರಕ್ಷಿಸಿದ. ಅದೇ ರೀತಿ ನಮಗೊಬ್ಬ ಯೋಸೇಫ ಆ ದಿನ 2000 ವರ್ಷಗಳ ಹಿಂದೆ ಆ ಯೋಸೇಫನಂತ ಆ ಯೇಸು ಕ್ರಿಸ್ತನು, ಆ ಯೋಸೇಫನಂತೆ ಯೇಸು ಕ್ರಿಸ್ತನು ಕೂಡ ಶ್ರಮೆಗಳನ್ನ ಅನುಭವಿಸಿ, ರಕ್ತವನ್ನು ಸುರಿಸಿ, ಗಾಯಗಳನ್ನ ಅನುಭವಿಸಿ, ಬಾಸುಂಡೆಗಳನ್ನ ಅನುಭವಿಸಿದ್ದಾನೆ. ಯಾಕಂತಂದ್ರೆ ತಿರುಗಿ ನಮ್ಮದನ್ನು ನಮಗೆ ವಾಪಸ್ ಕೊಡೋದಕ್ಕಾಗಿ, ತಿರುಗಿ ನಮ್ಮ ಆಶೀರ್ವಾದಗಳನ್ನ ವಾಪಸ್ ಕೊಡೋದಕ್ಕಾಗಿ, ತಿರುಗಿ ನಮ್ಮ ಸಂಬಂಧಗಳನ್ನ ತಿರುಗಿ ವಾಪಸ್ ಕೊಡೋದಕ್ಕಾಗಿ, ತಿರುಗಿ ನಮ್ಮ ಆರೋಗ್ಯ, ತಿರುಗಿ ನಮ್ಮ ಜ್ಞಾನ, ತಿರುಗಿ ನಮ್ಮ ವಿವೇಕ, ತಿರುಗಿ ನಮ್ಮ ಸ್ವಭಾವಗಳನ್ನು ಆತನು ತಿರುಗಿ ವಾಪಸ್ ಕೊಡೋದಕ್ಕಾಗಿ, ತಿರುಗಿ ನಮ್ಮದನ್ನ ನಮಗೆ ವಾಪಸ್ ಕೊಡೋದಕ್ಕಾಗಿ ಆ ಕಲ್ವಾರಿ ಶಿಲುಬೆ ಮೇಲೆ ದೇವರು ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಈ ದಿನ ದೇವರು ನಿನಗೆ ಹೇಳ್ತಾರೆ, ನಾನು ನೀ ಕಳೆದುಕೊಂಡದ್ದೆಲ್ಲವನ್ನು ತಿರುಗಿ ವಾಪಸ್ ಬರಮಾಡ್ತೇನೆ. ನಿನ್ನ ಜೀವಿತದಲ್ಲಿ ಅತಿಶಯವನ್ನು ಕಾಣುವಿ, ಅದ್ಭುತಗಳನ್ನ ಕಾಣುವಿ, ಮಹತ್ಕಾರಗಳನ್ನ ಕಾಣುವಿ. ನಿನ್ನ ಕುಟುಂಬದಲ್ಲಿ, ನಿನ್ನ ಜೀವಿತದಲ್ಲಿ, ನಿನ್ನ ಮನೆಯಲ್ಲಿ, ಎಲ್ಲ ಕಡೆಗಳಲ್ಲಿಯೂ ನೀನು ಸಮಸ್ತ ಆಶೀರ್ವಾದಗಳನ್ನ ಕಾಣುವಿ, ಅದ್ಭುತಗಳನ್ನ ಕಾಣುವಿ. ಆದ್ದರಿಂದ ನೀನು ಮಾಡಬೇಕಾಗಿರೋದು ಪರಾತ್ಪರನಾದ ದೇವರನ್ನ ಆಶ್ರಯಿಸ್ಕೋ. ನೀನು ಮಾಡಬೇಕಾಗಿದ್ದು ಸೃಷ್ಟಿಕರ್ತನ ಆಧಾರ ಮಾಡಿಕೋ. ಯೇಸುವಿಗಾಗಿ ಜೀವಿಸು, ರಕ್ಷಕನಿಗಾಗಿ ಜೀವಿಸು. ನಿನ್ನ ನಿನ್ನ ಬ್ರದುಕಿನಲ್ಲಿ ದೇವರನ್ನೇ ಆಧಾರ ಮಾಡಿಕೋ, ದೇವರನ್ನು ಆಧಾರ ಮಾಡಿಕೊಂಡು ಜೀವಿಸು. ಕರ್ತನು ತಿರುಗಿ ನಿನ್ನದನ್ನು ನಿನಗೆ ಬರಮಾಡ್ತಾನೆ. ಆಶೀರ್ವದಿಸಲ್ಪಡುವಿ, ನಿನ್ನ ಎಲ್ಲ ಸಂಗತಿಗಳನ್ನು ಅನುಭವಿಸುವಂತೆ ದೇವರು ಮಾಡ್ತಾನೆ. ಕರ್ತನನ್ನು ಆಶೀರ್ವದಿಸಲಿ. ಗಾಡ್.